ವಿಜೃಂಭಣೆ ಭಾರತದ ದೇಶದ ಜನರಿಗೆ ಒಂದು ಕೊಡುಗೆ ಕೊಡಬೇಕಾಗಿ ಆ ದೇವರಲ್ಲಿ ಪ್ರಾರ್ಥಿಸೋಣ. ಅದೇ ರೀತಿ ನಿನ್ನೆ ಸೆಮಿಫೈನಲ್ ಅಲ್ಲಿ ಅಭೂತಪೂರ್ವಕವಾದ ರನ್ ಗಳಿಸಿದ್ದು ಮತ್ತು ಅದೇ ರೀತಿ ಬೌಲಿಂಗ್ ಅಲ್ಲಿ ಕೂಡ ಲೈಕ್ ಒಂದು ಎರಡು ವಿಕೆಟ್ ಹೋಗಿ ಅನಂತರ ಇನ್ನೂ ಎರಡು ವಿಕೆಟ್ ಹೋಗೋಷ್ಟರಲ್ಲಿ ತುಂಬ ರನ್ ಗಳಿಸಿತ್ತು ನ್ಯೂಜಿಲೆಂಡ್ ತಂಡ. ಆದರೆ ಸೆಮಿ ಅವರ ಅತ್ಯುತ್ತಮ ಬೌಲಿಂಗಿಂದ ಭಾರತ ಮತ್ತೆ ಫೈನಲ್ ತಲುಪಲು ತುಂಬ ಸುಲಭವಾದ ಒಂದು ಹಾದಿ ಮಾಡಿಕೊಟ್ಟಿದ್ದು ಸೆಮಿ ಅಂತ ಹೇಳ್ಬೋದು. ಅದೇ ರೀತಿ ಆಟಗಾರರೆಲ್ಲರೂ ಬ್ಯಾಟ್ಸ್ಮನ್ಸ್ ಆಯಿತು, ಬೌಲಿಂಗಲ್ಲಿ ಆಯಿತು, ಫೀಲ್ಡಿಂಗಲ್ಲಿ ಆಯಿತು, ಈ ಸರಿ ಭಾರತ ಅಂತರೂ ಬೇರೆ ಯಾವುದು ಲೈಕ್ ದೇಶದಕ್ಕಿಂತ ಭಾಳ ಉತ್ತಮವಾಗಿ ಆಡ್ತಿದೆ ಅಂತ ಹೇಳ್ಬೋದು. ಅದೇ ರೀತಿ ಫೈನಲಲ್ಲಿ ಇನ್ನೂ ಉತ್ತಮವಾದ ಪ್ರದರ್ಶನ ಮಾಡಿ ಭಾರತಕ್ಕೆ ಕಪ್ ಗಿಟ್ಟಿಸಿಕೊಳ್ಳುವ ಕೊಡಬೇಕಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋ. ಫೈನಲ್ಲಿ ಯಾರು ಸೆಂಚುರಿ ಹೊಡಿಬೋದು? ರೋಹಿತ್ ಶರ್ಮಾ ಹೊಡಿಬೋದು ಅಂತ ನನಗೆ, ಯಾಕಂದರೆ ಅವರೊಬ್ಬ ಕೂಲ್ ಕ್ಯಾಪ್ಟನ್ ಅಂತಲೂ ಇನ್ನೊಂದು ಲೈಕ್ ಎರಡನೇ ಕೂಲ್ ಕ್ಯಾಪ್ಟನ್ ಅಂತ ಹೇಳ್ಬೋದು. ತಂಡ ಯಾವ ಪ್ರೆಷರಲ್ಲಿದ್ದರೂ ಕೂಡ ಅವರೊಂದು ಜವಾಬ್ದಾರಿಯುತ ಆದ ಆಟ ಯಾವತ್ತಾದರೂ ಆಡ್ತಾರೆ ಅವರು. ಅದಕ್ಕಾಗಿ ರೋಹಿತ್ ಶರ್ಮಾ ಅವರೇ ಸೆಂಚುರಿ ಹೊಡಿಬೋದು ಅಂತ ಐತಿ. ಅದೇ ರೀತಿ ಲೈಕ್ ಒಬ್ಬರಲ್ಲ ನಾಲ್ಕೈದು ಜನರು ನಮ್ಮ ಹತ್ರ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಸ್ ಇದ್ದಾರೆ. ನಾಲ್ಕೈದು ಜನರು ಟೀಮಲ್ಲಿ ಯಾವತ್ತಾದರೂ ಎಂಥ ಕಷ್ಟಕಾಲದಲ್ಲಾದರೂ ಟೀಮನ್ನು ಮುಂದಕ್ಕೆ ತೊಗೊಂಡೋಗೋ ಕೆಪಾಸಿಟಿ ಭಾರತ ತಂಡದಲ್ಲಿ ಐತೆ ಅಂತ ಹೇಳ್ಬೋದು. ಬೌಲಿಂಗಲ್ಲಿ ಕೂಡ ಅದೇ ರೀತಿ ಒಬ್ಬರು ಬಿಟ್ಟರೆ ಒಬ್ಬರು ಅನ್ನೋದು ಲೆಕ್ಕಕ್ಕೆ ಎಲ್ಲರೂ ಉತ್ತಮವಾದ ಬೌಲಿಂಗ್ ಪ್ರದರ್ಶನ ಮಾಡ್ತಿದ್ದಾರೆ. ಅದೇ ರೀತಿ ಫೀಲ್ಡಿಂಗಲ್ಲಿ ಕೂಡ ಉತ್ತಮವಾದ ಫೀಲ್ಡಿಂಗ್ ಇದೆ ಭಾರತದ್ದು. ಈ ಸರಿ ನಿಜವಾಗಲೂ ಭಾರತ ಲೈಕ್ ಇಂಡಿಯನ್ ಟೀಮ್ ಒಂದು ಅತ್ಯುತ್ತಮ ಟೀಮ್ ಆಗಿ ಹೊರಹೊಮ್ಮುತ್ತಿದೆ. ಅದಕ್ಕೆ ಲೈಕ್ ಫೈನಲಲ್ಲಿ ಗೆದ್ದು ಬರಲಿ ಅಂತ ನಾವೆಲ್ಲರೂ ಶುಭ ಹಾರೈಸೋಣ.